ಬಟ್ ಚಟ್ನಿ ಹಾಕೋ ಟೈಮಲ್ಲಿ ಸ್ವಲ್ಪ ಕಮ್ಮಿ ಹಾಕ್ಸ್ಕೊಡಿ, ಇಲ್ಲಾಂತಂದ್ರೆ ಚನ್ನಪಟ್ಟಣದಿಂದ ಬೆಂಗಳೂರಿಗೆ ಖಾರ ಹಂಗೆ ಇರುತ್ತೆ. ಹಲೋ ಅಂತಮ್ಮ, ಸುಜೇಶ್ ಶರೋಕ್, ನಿನ್ನ ನೋಡಿದ ಗಲಿ ಫುಡ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂತೀನಿ. ಆ್ಯಂಡ್ ಇವತ್ತು ನಾವು ಬಂದಿರೋ ಜಾಗ ಇಲ್ಲಾಂದರೆ ಎಲ್ಲಿಗೂ ಹಿಂದೆ ಫುಲ್ ಹೈವೇ ರೋಡ್ ಎಲ್ಲ ಕಾಣಿಸಿದೆಯಲ್ಲ, ಎಲ್ಲಿ ಬಂದಿದೆ ಅಂತ ನೋಡ್ತೀರಾ. ಸೊ ಇವತ್ತು ನಾವು ಬಂದಿರೋ ಜಾಗ ಸೊ ಚನ್ನಪಟ್ಟಣ ಪುರಿ ಚಾಕ್ನ ಸೆಂಟ್ರಿಗೆ ಬಂದಿದ್ದೀವಿ. ಸೊ ಇಲ್ಲಿ ಬಂದು ಫೇಮಸ್ ಚಾಕ್ನ ಅದೇ ಫೇಮಸ್ಸು ಅಲ್ಲ, ನಮ್ಮ ಕಲಾಸಿಪಲ್ಯ ನಮ್ಮ ಬೆಂಗಳೂರು ಬಿಟ್ಟು ಇಷ್ಟು ದೂರ ಎಂತಕ್ಕೆ ಬಂದೆ ಅಂತ ಕೇಳ್ತೀರಾ. ಒಂದು ರೀಸನ್ ಇದೆ. ಸೊ ನಮ್ಮ ಲೋಕಲಲ್ಲಿ ನಾವು ಯಾವಾಗ ಬೇಕಾದ್ರೂ ಶೂಟ್ ಮಾಡ್ಕೋಬಹುದು, ಅದೇನು ಪ್ರಾಬ್ಲಮ್ ಇರಲ್ಲ. ಬಟ್ ಇಷ್ಟು ದೂರ ಡೈಲಿ ಬರೋಕ್ಕಾಗಲ್ವಲ್ಲ. ಸೊ ಒಂದು ದಿವಸ ಬಂದು ಆರಾಮಾಗಿ ಸಪ್ರೇಟಾಗಿ ಶೂಟ್ ಮಾಡ್ಕೊಂಡು ಹೋಗೋಣ ಅಂತಾನೆ. ಸೊ ಇಲ್ಲಿ 1.5 ಕೆಜಿ, 1 ಕೆಜಿ, 1/2 ಕೆಜಿ ಜನ ಹಂಗೆ, ಇದರಿಂದ ಹಂಗೆ ಬೀಳೋರೆ ಬಂದಿದ್ದೀನಿ ತಿನ್ನಲೇಬೇಕು ಅಂತ. ಸೊ ನಾವು ಬಂದಿದ್ದೀವಿ, ಶಾರ್ಟ್ಸ್ ಎಲ್ಲ ತೊಗೊಂಡಿದ್ದೀನಿ, ಅವೆಲ್ಲ ನೋಡ್ತೀರಾ. ಬಟ್ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಮ್ಮ ಈ ಕಡೆ ಬಿಡದಿ ಹೋದರೆ ಅಲ್ಲಿ ತಟ್ಟೆ ಇಡ್ಲಿ ಫೇಮಸ್ಸು, ಆಮೇಲೆ ಮೈಸೂರು ಹೋದರೆ ಮೈಸೂರು ಪಾಕು ಬಿರಿಯಾನಿ ಫೇಮಸ್ಸು. ಅದೇ ರೀತಿ ಚನ್ನಪಟ್ಟಣಕ್ಕೆ ಬಂದರೆ ಇಲ್ಲಿ ಚನ್ನಪಟ್ಟಣ ಕುರಿ ಚಾಕ್ನ ಅದು ಫೇಮಸ್ಸು. ಸೊ ಬನ್ನಿ. ಸೊ ಫೈನಲಿ ಬಂದು ಸೊ ನಮ್ಮ ಕೈಗೆ ಎಲ್ಲ ಸಿಕ್ತು ನೋಡ್ಬೋದು. ಮಟನ್ ಚಾಪ್ಸ್ ಇದೆ, ಆಮೇಲೆ ಎಲ್ಲ ಒಂದೇ ರೀತಿ ಕಟ್ ಮಾಡೋರ, ಯಾವುದು ಯಾವ ಪಾರ್ಟ್ ಅಂತ ಗೊತ್ತಾಗ್ತಿಲ್ಲ. ಎಲ್ಲ ಮಿಕ್ಸ್ ತೊಗೊಂಡಿದ್ದೀವಿ. ಇಲ್ಲಿ ನೀವು ಸಪ್ರೇಟಾಗೂ ಇಸ್ಕೋಬೋದು, ಅಂದರೆ ನೀವೇ ಸೆಲೆಕ್ಟೆಡ್ ಆಗಿ ಒಂದೊಂದೇ ತೊಗೊಂಡು ನನಗೆ ಇದೇ ಬೇಕು ಪರ್ಟಿಕ್ಯುಲರಾಗಿ, ನನಗೆ ಬರೀ ಲಿವರೇ ಬೇಕಂದರೂ ತೊಗೋಬೋದು, ಇಲ್ಲ ಪರ್ಟಿಕ್ಯುಲಾಗಿ ಬರೀ ನಿಮಗೆ ಈ ಒಂದು ಹಾರ್ಟ್ ಅದು ಮಾತ್ರ ಬೇಕಂದರೂ ತೊಗೋಬೋದು. ಸಪ್ರೇಟಾಗಿ ನೀವೇ ಮಟನ್ ತಂದು ನಿಮಗೆ ಇಲ್ಲಿ ಬೇಯಿಸ್ಕೊಡಿ ಅಂದರು ಅವ್ರು ಮಾಡಿಕೊಡ್ತಾರೆ. ಸೊ ಎಲ್ಲ ಆಪ್ಷನ್ಸ್ ಇದೆ. ಯಾವುದು ಹೋಗಲಿ, ಫಸ್ಟು ಕ್ಯಾಮ್ರಾಮನ್ಗೆ ಫೈನ್ ಮಾಡೋಕೆ ಹೇಳೋಣ. ಏನಪ್ಪ ಇದು, ಲಿವರಾ ಅಥವಾ ಏನಿದು, ಯಾರಿಗೆ ಗೊತ್ತು? ನಂಗೂ ಗೊತ್ತಿಲ್ಲ. ಹ್ಞೂ, ಲಿವರೇ. ಅದೇನು ಸುಟ್ಟಿದಾರಲ್ಲ, ಫುಲ್ಲಿ ಸ್ಮೋಕಿ ಟೆಕ್ಸ್ಚರು, ಆ ಬೈಟಲ್ಲೇ ಗೊತ್ತಾಗುತ್ತೆ ಫೀಲು. ಬಟ್ ಓವರಾಲ್ ಇಲ್ಲಿ ಜ್ಯೂಸ್ ಕುಡಿಯೋರು ಇದ್ದಾರೆ, ಜ್ಯೂಸ್ ಕುಡಿತಾರೆ, ಜೊತೆಗೆ ಇದನ್ನು ತಿಂತಾರೆ. ಅದ್ರ ಜೊತೆಗೆ ಫ್ಯಾಮಿಲಿನೂ ಬರ್ತಾರೆ, ಕಾರಲ್ಲೇ ಇರ್ತಾರೆ ಫ್ಯಾಮಿಲೀಸು. ಸಪ್ರೇಟಾಗಿ ಪಾರ್ಸಲ್ ತೊಗೊಬಂದು ಆರಾಮಾಗಿ ಬ್ಯಾಟಿಂಗ್ ಮಾಡ್ತಾರೆ. ಸೊ ಈ ಥರ ಬ್ರೆಡ್ಡು ಕೊಡ್ತಾರೆ ಇಲ್ಲಿ, ಬ್ರೆಡ್ ಜೊತೆ ನೀವು ಆ ಚಟ್ನಿ ಇದೆಯಲ್ಲ ಸ್ವಲ್ಪ ನೆನೆಸ್ಕೊಂಡು. ಅವ್ರು ಲಾಸ್ಟ್ ವರೆಗೆ ಕೇಳ್ತಿದ್ರು ವೀಡಿಯೋಲ್ಲಿ, ಬಟ್ಟು ಶೂಟ್ ಮಾಡೋಕ್ಕಾಗಲಿಲ್ಲ. ದಟ್ ಈಸ್ ಫೈನ್. ಸೊ ಈಗ ಬಂದು ಸ್ವಲ್ಪ ಬ್ರೆಡ್ ಜೊತೆ ಲೈಟಾಗಿ ಚಟ್ನಿ, ಸಖತ್ ಖಾರ ಇರುತ್ತಂದರು, ಲೈಟಾಗಿ ನೆಂಚ್ಕೊಂಡು ಒಂದು ಪೀಸ್ ತೊಗೊಂಡು ಲೆಟ್ಸ್ ಗೋ ಒಂದು ಬೈಟ್. ಅದೇನು ಹೇಳು, ಇದೇನಂತ ಕೆಳಗಡೆ ಕಮೆಂಟ್ ಮಾಡಿ. ಒಂಥರ ರಬ್ಬರ್ ರಬ್ಬರ್ ಗಟ್ಟಿ ಗಟ್ಟಿ ಎಲ್ಲ ಇರುತ್ತೆ. ಬಟ್ ಇಲ್ಲಿ ಲಿವರ್ ಮಾತ್ರ ಟೇಸ್ಟ್ ಆಲ್ರೆಡಿ ಆಗಿದೆ. ಲಿವರು ಮತ್ತೆ ಇದು ಯಾವುದಪ್ಪ, ಅದು ಕಿಡ್ನಿ. ಸ್ವಲ್ಪ ಅಸಹ್ಯವಾಗಿರ್ತಾನೆ ಕ್ಯಾಮ್ರಾಮ್ಯಾನು, ಅದನ್ನ ನೋಟ್ ಮಾಡ್ಕೊಳ್ಳಿ. ಹ್ಞೂ, ಮೋಸ್ಟ್ಲಿ ಎಲ್ಲ ಆಯಿ ಲೇಬಲ್ಸು ಎಲ್ಲ ಆ ಚರ್ಬಿಂದ ಒಂದು ಫ್ಯಾಟಿ ಆಯಿಲ್ ಏನು ಬರುತ್ತೋ ಅದೇ ಬ್ರೆಡ್ಡು ಹಾರ್ಡಾಗಿದೆ. ಯಾಕಂದರೆ ಬ್ರೆಡ್ಡು ಸಹ ಇವರು ಬ್ರೆಡ್ ಟೋಸ್ಟ್ ಮಾಡಿಕೊಡ್ತಾರೆ ಸಪ್ರೇಟಾಗಿ. ಬಟ್ ಚಟ್ನಿ ಮಾತ್ರ ಲೈಟಾಗಿ ನೆಂಚ್ಕೊಂಡ್ರು, ಖಾರ ಹೆವಿಯಾಗಿದೆ ಅಪ್ಪ. ಹ್ಞೂ, ಅದಕ್ಕೆ ಬ್ರೆಡ್ಡು ಕೊಟ್ಟಿರೋದು. ಬ್ರೆಡ್ಡು ಸ್ವಲ್ಪ ಮೈಲ್ಡ್ ಮಾಡಿಬಿಡುತ್ತೆ. ತಗೊಳಪ್ಪ ಚರ್ಬಿ ನೋಡಿ,
ಹ್ಞೂ ನಾವು ಒಳ್ಳೆಯವರು ದೊಡ್ಡವರು. ಈಗ ಮಟನ್ ಚಾಪ್ಸ್ನ ಟ್ರೈ ಮಾಡೋಣ ಬನ್ನಿ. ಮಟನ್ ಚಾಪ್ಸ್ ನಿನಗ ಸರಿ, ಬಾಯಿಂದ ಕಚ್ಚಲ್ಲ ಬಿಡಪ್ಪ. ಏನು ಗಟ್ಟಿ ಇದೆಯಲ್ಲೋ ಪೀಸು, ಬಾಯಿಂದ ಕಚ್ಚಲೇಬೇಕು. ಸಪ್ರೇಟಾಗಿ ಬಂತಪ್ಪ ಒಂದು, ಹ್ಞೂ ಹ್ಞೂ ಮೂಳೆ ಜೊತೆ ಕಚ್ಚಿಬಿಟ್ಟಿದ್ದೀನಿ. ಹೆಂಗಿದೆ ಅಂತಂದರೆ ಮೇಲೆ ಲೇರ್ ಫುಲ್ಲಾಗೆ ಒಂಥರ ಸ್ಮೋಕಿ ಫೀಲು, ಫುಲ್ಲಿ ಒಂದು ಚಾರ್ಕೋಳಿನ ಅದರದೇ ಅಂತ ಒಂದು ಅರಮ ಬರುತ್ತೆ ಗೊತ್ತಾ, ಬರೀ ಅದು ಮಾತ್ರನೇ. ಆ್ಯಂಡ್ ಒಳಗಡೆ ಮೀಟು ಅಷ್ಟೇ ಸಾಫ್ಟಾಗಿ ಕುಕ್ ಆಗಿದೆ ಆಲ್ಮೋಸ್ಟ್. ನೀವು ಅಲ್ಲಿ ಸಪ್ರೇಟಾಗಿ ಏನದು ಪ್ಲಾಸ್ಟಿಕ್ ಏನದು ಕಪ್ಪ ಏನದು ಸಪ್ರೇಟಾಗಿ ತೊಗೊಂಡು ಬರಲ್ಲ, ಅದಕ್ಕೆ ಕಾಲು ಕೆ ಜಿ 2 ಕೆ ಜಿ ಆ ಥರ ಇಕ್ಕಿರ್ತಾರೆ. ಸೊ ನೀವು ಒಂದು 20 ನಿಮಿಷ ಆಗುತ್ತೆ ಕರೆಕ್ಟಾಗಿ ಆ ಲೆವೆಲಲ್ಲಿ ಕುಕ್ ಆಗೋಕ್ಕೆ. ಇನ್ನೂ ಜಾಸ್ತಿ ಹೊತ್ತು ತೊಗೊಳುತ್ತೆ, ಅದು ಅವ್ರ ಮೇಲೆ ಡಿಪೆಂಡೆ. ರಶ್ಶು ಜಾಸ್ತಿ ಯಾ ಜಗಳನೂ ಆಗ್ತಾಯಿರ್ತೀನಿ. ಈಗ ನಾ ಫಸ್ಟ್ ಬಂದ್ವಿ ನೀ ಫಸ್ಟ್ ಬಂದ್ವಿ ಆ ಥರ ಜಗಳನೇ. ಬಟ್ ಈ ವೈಬಲ್ಲಿ ಸುತ್ತಮುತ್ತ ಸರೌಂಡಿಂಗೆ ಒಂದು ಆರಾಮಾಗಿ ಒಂದು ಈವ್ನಿಂಗ್ ಹಂಗೆ ಬನ್ನಿ. ಅಂದರೆ ಒಂದು 4 ಗಂಟೆ ಮೇಲೆ ಬಂದರೆ ಸ್ವಲ್ಪ ಬಿಸಿಲು ಇರೋಲ್ಲ, ತಣ್ಣಗಿರುತ್ತಲ್ಲ, ಒಂಥರ ಚೆನ್ನಾಗಿರುತ್ತೆ ವೈಬು. ಒಳ್ಳೆ ಎನ್ವಿರಾನ್ಮೆಂಟ್, ಒಳ್ಳೆ ಎನ್ವಿರಾನ್ಮೆಂಟೆ ಸಾಕು ತೋರಿಸಿದ್ದು. ಅಲ್ಲಿ ಎನ್ವಿರಾನ್ಮೆಂಟ್ ಚೆನ್ನಾಗಿದೆ ನೋಡಿಬಿಟ್ರ, ಅಷ್ಟೇ ಎನ್ವಿರಾನ್ಮೆಂಟ್. ಅದಕ್ಕೆ ಆ ಕಡೆ ಶೂಟ್ ಮಾಡಿಲ್ಲ, ಈ ಕಡೆ ಶೂಟ್ ಮಾಡ್ತಿದ್ದೀವಿ. ಖಾರ ಮಾತ್ರ ಸರಿಯಾಗಿದೆ, ಸ್ವಲ್ಪ ಕ್ಯಾಮ್ರಾಮನ್ಗೆ ತಗೋ ಗುರುವೆ ತಗೋ. ಪಾಪಪ್ಪ ಆ ಚಟ್ನಿ ಮಾತ್ರ ಸೈಕ್ಕಾಗಿದೆ. ಆ್ಯಂಡ್ ಇದೇನಂತ ಗೆಸ್ ಮಾಡಿ, ಡಿಸೀಸ್ ಕಿಡ್ನಿ ಅವನು ಅವಾಗ. ಸೊ ನೋಡಿ ಕಿಡ್ನಿ ಹಂಗೆ ಬರ್ತಾ ಕ್ರೀಮಿಯಾಗಿದೆ ನೋಡಿ ಟೆಕ್ಸ್ಚರು. ಪಾಪ ಇದನ್ನು ಈ ಬ್ರೆಡ್ ಜೊತೆ ತಿಂದರೆ ಹೇಗಿರುತ್ತೆ ಜಸ್ಟ್ ಗೆಸ್ ಮಾಡಿ. ಬ್ರೆಡ್ ಮಾತ್ರ ಸ್ವಲ್ಪ ಹಾರ್ಡಾಗಿದೆ. ಚಾಟ್ನ ಮಾತ್ರ ಅಲ್ಟಿಮೇಟ್, ಲೈಟಾಗಿ ಒಂಚೂರು ತಣ್ಣಗಾದ್ರು ಸಹ ಎಲ್ಲ ಪೀಸು ಏನೇನಿದೆಯೋ ಎಲ್ಲ ಪಾರ್ಟ್ಸು ಸಹ ಲಬ್ಬರ್ ಲಬ್ಬರ್ ಆಗೋಗ್ಬಿಡುತ್ತೆ. ಈಗ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಹೋಗೋಣ ಬನ್ನಿ. ಸ್ವಲ್ಪ ಪೀಸ್ ಬ್ರೆಡ್ ತೊಗೊಂಡು ಬೆಡ್ಡಲ್ಲಿ ಬೇರೆ ಚಟ್ನಿ ಹಾಕೊಟ್ಬಿಟ್ಟವ್ರೆ, ಖಾರ ತಡೆಯೋಕ್ಕಾಗ್ತಿಲ್ಲ. ಯಪ್ಪ ಇದೇನಿದು ಗೆಸ್ ಮಾಡೋಕ್ಕಾಗ್ತಿಲ್ಲ. ಅಲ್ಲಿರೋರಿಗೆ ಮಾತ್ರ ಗೆಸ್ ಮಾಡಿದ್ವಿ ಇದು ಅದೇ ಪಾರ್ಟು ಇದು ಅದೇ ಪಾರ್ಟ್ ಅಂತ. ಬಟ್ ಇಲ್ಲಿ ಒಂದೇ ಲೆವೆಲ್ ಕಟ್ ಮಾಡವ್ರೆ. ಎಸ್ ಇದೊಂದು ಸ್ವಲ್ಪ ಇದು ಸ್ವಲ್ಪ ಮಿಕ್ಸ್ ಮಾಡಿ ಚೆನ್ನಾಗಿದೆ. ಲಬ್ಡಿ ಆಗ್ತಾ ಬಂತು ತಗೊಂಡು ಒಂದು 5-10 ನಿಮಿಷ ಒಳಗೆ ಖಾಲಿ ಮಾಡಿಬಿಡಿ, ಇಲ್ಲಾಂತಂದರೆ ಎಲ್ಲ ಪಾರ್ಟ್ಸು ಸಹ ಲಬ್ಬರ್ ಆಗಿಬಿಡುತ್ತೆ. ದಿಸ್ ಇಸ್ ವಾಟ್ ಚೆನ್ನಪಟ್ಟಣ ಪುರಿ ಚಟ್ನ. ಸೊ ನೀವು ನಮ್ಮ ಬೆಂಗಳೂರಲ್ಲಿ ಕಲಾಸಿ ಪಾಳ್ಯ ಅಲ್ಲಿ ಬೇಜಾನ್ ಅಂಗಡಿಗಳಿವೆ, ಅಲ್ಲಿ ಟ್ರೈ ಮಾಡಿರ್ತೀರ ಮೋಸ್ಟ್ ಆಫ್ ಜನ ನೀವು. ಬಟ್ ಇಲ್ಲಿ ಬಂದು ಸ್ಪೆಷಲ್ ಆಗಿದೆ ಒಂದು ರೀತಿ ಯಾ. ಸೊ ಅಲ್ಲಿಂದಾನೇ ಕಲ್ತು ಇಲ್ಲೇ ಬಂದಿರೋದು ಅವರು. ಬಟ್ ಆದರೂ ಸಹ ಮೇಕಿಂಗ್ ಆಫ್ ದಿ ಸ್ಟೈಲ್ ಇರಲಿ, ಓವರ್ಆಲ್ ಚೆನ್ನಾಗಿದೆ. ಬಟ್ ಚಟ್ನಿ ಹಾಕೋ ಟೈಮಲ್ಲಿ ಸ್ವಲ್ಪ ಕಮ್ಮಿ ಹಾಕ್ಸ್ಕೊಡಿ, ಇಲ್ಲಾಂತಂದರೆ ಚನ್ನಪಟ್ಟಣದಿಂದ ಬೆಂಗಳೂರಿಗೆ ಖಾರ ಹಾಗೆ ಇರುತ್ತೆ. ಸೊ ಆಲ್ರೆಡಿ ನಮಸ್ ಐ ಹೋಪ್ ಈ ವಿಡಿಯೋನ ಎಂಜಾಯ್ ಮಾಡಿರ್ತೀರ ಅಂದ್ಕೊಂಡಿದ್ದೀನಿ. ಸೊ ಆಲ್ಮೋಸ್ಟ್ ಎಷ್ಟು ಕಿಲೋಮೀಟ್ರಪ್ಪ, 83 ಕಿಲೋಮೀಟ್ರು. ಸೊ ಒಂದು ಲಾಂಗ್ ವೇ ಟ್ರಿಪ್ ಹೊಡೆದಿದ್ದೀವಿ, ಚೆನ್ನಾಗಿತ್ತು. ಬೈಕ್ ರೈಡು ಚೆನ್ನಾಗಿತ್ತು, ಅದೇ ರೀತಿ ಎನ್ವಿರಾನ್ಮೆಂಟು ಚೆನ್ನಾಗಿತ್ತು. ಬಟ್ ಬಂದಿದ್ದು ಮಾತ್ರ ಮಧ್ಯಾಹ್ನನೇ, ಲೈಕ್ ಅಲ್ಲಿಂದ ಓಡಿದ ಮನೆಯಿಂದ. ಸೊ ಬಿಸಿಲು ಮಾತ್ರ ಸರಿಯಾಗಿತ್ತು. ಬಟ್ ವರ್ತ್ ಆ ಟ್ರೈ ಅನ್ಬೋದು, ನಾವು ಎಷ್ಟು ದೂರ ಬಂದಿದ್ದೀವೋ ಚೆನ್ನಾಗಿ ವರ್ತಿತ್ತು. ಆ ರೇಟು ಸಹ ಅಷ್ಟೇ 250, 500, 1000, 900 ಹಂಗಂತಿದ್ದಾರೆ ರೇಟು. ಬಟ್ ಅದ್ರ ತಕ್ಕಂಗೆ ನಿಮಗೆ ಕ್ವಾಂಟಿಟಿನೂ ಸಹ ಅಷ್ಟಿರುತ್ತೆ. ಸೊ ಬಂದರೆ ನೀವು ಆರಾಮಾಗಿ ಯು ಕ್ಯಾನ್ ಕಮ್ ವಿತ್ ಫ್ರೆಂಡ್ಸ್ ಜೊತೆ ಅಥವಾ ಫ್ಯಾಮಿಲಿ ಜೊತೆನೂ ಬರ್ಬೋದು, ನೀವು ಏನು ಪ್ರಾಬ್ಲಮ್ ಇಲ್ಲ. ಸೊ ಜ್ಯೂಸ್ ಕಡೆಯವರು ಸೈಡಾಗಿ ಕುಡಿತಾರೆ, ನೀವು ಇಲ್ಲಿ ನಿಮ್ಮ ಪಾರ್ಟಿ ನೀವೆಂತಕ್ಕೆ ಬಂದಿದ್ದೀರೋ ಅದನ್ನು ಮಾತ್ರ ತಿನ್ಬಿಟ್ಟು ಆರಾಮಾಗಿ ಮನೆಗೆ ಹೋಗಿ. ಇನ್ನೊಂದು ಹೊಸ ಸಿಗೋಣ. ಈಗ ನಾನು ಏನು ಮಾಡಿಲ್ಲ ಅಂದರೆ ಇಂದ ಕ್ಯಾಮ್ರಾನ ಬಂದು ಬೈಕು ಅಂತ ಆಮೇಲೆ, ಯಾಕಂದರೆ ಎಲ್ಲ ತಣ್ಣಗಾಯಿತು. ಸೊ ಲಾಸ್ಟ್ ಆಫ್ ಫೈನಲಾಗಿ ಒಂದು ಪೀಸ್ ಹೋಗ್ಬಿಡ್ತೀನಿ. ಅಂಟಿಲ್ ದೆನ್ ಬೈ ಫ್ರಮ್ ಶರೂಕ್.